ಮಳೆಯ ಹರಿಸಿ ತಿಳಿಸೇ ಬಿಡುವೆ ಪ್ರೀತಿಯ. ಅತ್ತೆ ಅತ್ತೆ ದಯವಿಟ್ಟು ನೀವಾದ್ರೂ ಅಶ್ವಿನ್ ಹೇಳಿ ಅತ್ತೆ, ದಯವಿಟ್ಟು ಅವ್ನಿಗೆ ಅರ್ಥ ಮಾಡಿಸಿ. ಏನಂತ ಹೇಳ್ಬೇಕು? ಎಲ್ಲ ಜಗತ್ ಜಾಹೀರಾತಾದ್ಮೇಲೆ ಅಲ್ಲ ಏನಕ್ಕಿದಾರ ನಾಟಕ ಮಾಡ್ತಿದ್ದೀರಾ ನೀವು? ಅಶ್ವಿನ್ ಉತ್ತರ ಕೊಡಿ. ಯಾಕೆ ನನ್ ಮಗುಗ್ ವಿಷ ತಿನ್ಸಿದ್ರೆ ಹೇಳಿ. ಅಲ್ಲ ಅಶ್ವಿನ್, ಏನೋ ಮಾತಾಡ್ತಿದ್ಯಾ? ನಾನು ವಿಷ ಹಾಕ್ತೀನ? ನನ್ ಮೇಲೆ ಅನುಮಾನ ಪಡ್ತೀಯಲ್ಲೋ ನೀನು? ಅನುಮಾನ ಅಲ್ಲ, ನನಗ್ ಖಾತ್ರಿ ಆಗೋಗಿದೆ ಅದ್ ನಿಂದೆ ಕೆಲ್ಸ. ಪೂಜಾ ಪೂಜಾ ಅಶ್ವಿನ್ ನೀನಾದ್ರೂ ಹೇಳು ಪೂಜಾ, ನಾನ್ ನಿನಗೆ ಆತರ ಕೆಲಸ ಮಾಡ್ತೀನ? ಹೇಳು ಪೂಜಾ, ನೀನಾದ್ರೂ ಅಶ್ವಿನ್ಗೆ ಅರ್ಥ ಮಾಡಿಸು. ಪಾಪ ಅವಳೇನ್ ಹೇಳ್ತಾಳೆ? ನಿಮಗ್ ಮಗು ಆಗಿಲ್ಲ ಅಂತ ಅವಳು ಎಷ್ಟು ನೊಂದ್ಕೊಂಡಿದ್ಲು ಗೊತ್ತಾ? ಅವಳಿಗ್ ಮಗು ಆದ್ರೆ ನಿಮ್ಗೆ ಕೊಡ್ಬೇಕು ಅಂತ ಅನ್ಕೊಂಡಿದ್ಲು. ಆದ್ರೆ ನೀವು ಅಜ್ಜಿ ಅಜ್ಜಿ, ನಾನ್ ನಿಜವಾಗ್ಲೂ ವಿಷ ಹಾಕಿಲ್ಲ ಅಜ್ಜಿ, ನಾನ್ ನಿಜವಾಗ್ಲೂ ಏನು ಮಾಡಿಲ್ಲ. ಮಗು ಚೆನ್ನಾಗಿ ಬೆಳಿಲಿ ಅಂತ ಪ್ರೋಟೀನ್ ಪೌಡರ್ ಹಾಕೊಡ್ತಿದ್ದೆ ಅಷ್ಟೇ. ನಾನ್ ಪ್ರೆಗ್ನೆಂಟ್ ಆಗಿರುವಾಗ್ಲೂ ಅದನ್ನೇ ತಗೋತಿದ್ದೆ ಅಜ್ಜಿ. ನೀವಾದ್ರೂ ದಯವಿಟ್ಟು ನನ್ನ ನಂಬಿ ಅಜ್ಜಿ, ನನ್ನ ಕಂದ ಹೇಳು, ನನಗೆ ಚೆನ್ನಾಗಿ ಗೊತ್ತು ಇದ್ರಲ್ಲಿ ನಿಂದು ಯಾವ ತಪ್ಪು ಇಲ್ಲ ಅಂತ. ಇದು ವಿಷ ಉಣ್ಸೋ ಕೈ ಎಲ್ಲ ಕಂದ, ವಿಷ ಹಾಕೋ ಕೆಟ್ಟ ಕೆಲಸ ನೀನ್ ಮಾಡಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು, ನನಗೆ ಚೆನ್ನಾಗಿ ಗೊತ್ತು. ಸತ್ಯ ಕಣ್ಮುಂದೆ ಇದ್ರು ಅವಳ ಪರನೇ ವಹಿಸ್ತಿದ್ದೀರಲ್ಲ ಎಲ್ರು. ನನ್ ಮಗಳಿಗಾಗಿರೋ ಅನ್ಯಾಯ ನಿಮ್ಗೆ ಯಾರಿಗೂ ಕಾಣಿಸ್ತಾನೆ ಇಲ್ವಾ? ಯಾಕೀ ಭೇದ ಭಾವ? ಓ, ಈ ಸೇವಂತಿ ನಿಮ್ಮ ಮೊಮ್ಮಗಳು ಅಂತಾನಾ? ಪ್ರೇಮ, ಏನ್ ಮಾತಾಡ್ತಾ ಇದೀಯ ನೀನು? ನಾನು ಈ ಮನೇಲಿ ಯಾರಿಗೂ ಭೇದ ಭಾವ ಮಾಡಿಲ್ಲ ಕಣೆ. ಹಾ ಗೊತ್ತಿದೆ ಗೊತ್ತಿದೆ, ನನ್ ಮೊಮ್ಮಗು ಜೀವ ಹೋದ್ರೂ ಈ ಸೇವಂತಿದೆ ಕಾಳಜಿ ಅಲ್ವಾ ನಿಮ್ಗೆ? ಹೋಗಿರೋದು ಈ ಮನೆ ವಂಶದ ಕುಡಿ ಅನ್ನೋ ಜ್ಞಾನನಾದ್ರೂ ಇದೆಯಾ ನಿಮ್ಗೆ? ನೋಡ್ ಪ್ರೇಮ, ನೀನ್ ತಪ್ಪು ತಿಳ್ಕೊಂಡಿದ್ಯಾ. ನಮ್ ಸೇವಂತಿ ಯಾಕೆ ಹಾಗೆ ಮಾಡ್ತಾಳೆ? ಯಾಕೆ ಹಿಂಗ್ ಮಾಡಿರೋದು ಅಂತ ಕೇಳ್ಬೇಕಾಗಿರೋದು ನೀವು ಅವಳನ್ನ, ನಮ್ಮನ್ನಲ್ಲ. ಸೇವಂತಿ, ಪೂಜನ್ಗೇನಾದ್ರೂ ಮಗು ಆಗೋದ್ರೆ ಆಸ್ತಿ ಎಲ್ಲ ಮಗು ಹೊಟ್ಟೋಗುತ್ತೆ ಅಂತ ಈ ರೀತಿ ಏನಾದ್ರೂ ಮಾಡಿದ್ಯಾ? ಓ, ಈಗ ಅರ್ಥ ಆಯ್ತು ಬಿಡು. ಅಡ್ಗಿನಂತ ಆಸ್ತಿ ನನ್ ಮೊಮ್ಮಗು ಪಾಲಾಗತ್ತೆ ಅಂತ ಇವಳು ಈ ತರ ಮಾಡಿದಾಳೆ. ಅಯ್ಯೋ, ಹೌದಾ? ಅದಕ್ಕೆ ಹಿಂಗೆಲ್ಲ ಮಾಡ್ಬಿಟ್ರ? ಕರೆಕ್ಟ್. ಅವತ್ತು ಪೂಜಾ ಅವಳ ಮಗುನ ನಿಮ್ ಮಗು ಅಂತ ಅನ್ಕೊಳ್ಳಿ ಅಂದಾಗ, ಇಲ್ಲ ಪೂಜಾ ನಿನ್ ಮಗು ಯಾವತ್ತು ನನ್ ಮಗು ಆಗಕ್ಕಾಗಲ್ಲ ಅಂತ ಹೇಳಿದ್ರಲ್ಲ, ಇದಕ್ಕೆನಾ? ಅಶ್ವಿನ್ ನೋಡು, ನಾನ್ ನಿಜವಾಗ್ಲೂ ಆ ಅರ್ಥದಲ್ಲಿ ಹೇಳಿಲ್ಲ ಕಣೋ. ಇನ್ಯಾವ ಅರ್ಥದಲ್ಲಿ ಹೇಳಿ? ಬಾಯ್ ಬಿಡೆ. ಪೂಜಾ, ಯಾಕಕ್ಕ ಯಾಕೆ ಹೀಗ್ ಮಾಡಿದ್ರಿ? ನಿಮ್ನ ತಾಯಿಗಿಂತ ಹೆಚ್ಚು ಅನ್ಕೊಂಡಿದ್ದೆ, ಯಾಕೆ ಹೀಗ್ ಮೋಸ ಮಾಡಿದ್ರಿ? ನಿಮ್ಗೋಸ್ಕರ ಮಗುನೇ ಕೊಡ್ತೀನಿ ಎಂದೋಳು ಆಸ್ತಿ ಕೊಡ್ತಿರ್ಲಿಲ್ವಾ? ಆಸ್ತಿಗೋಸ್ಕರ ನನ್ ಮಗುನೇ ಕೊಂದ್ಬಿಟ್ರಲ್ಲ ಅಕ್ಕ, ನನ್ ಮಗುನೇ ಕೊಂದ್ಬಿಟ್ರಲ್ಲ. ಅಯ್ಯೋ ಪೂಜಾ, ನಿನಗೆ ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ಇದು ಯಾವುದನ್ನ ನಂಬೇಡ. ನಾನು ಖಂಡಿತ ಯಾವ ಮಗುಗೂ ಹಾಗೆ ಮಾಡಲ್ಲ. ನಾನು ಯಾವ ಆಸ್ತಿಗೂ ಆಸೆ ಪಟ್ಟಿಲ್ಲ ಕಣೆ. ನನ್ನ ಕತೆ
ರಕ್ತದಲ್ಲಿರೋ ತಾಳಿ ಮೇಲೆ ಆಣೆ. ಅದ್ಗೆ ನೀವ್ ಯಾಕೆ ಯಾರ್ಯಾರೋ ಮಾತ್ಕೋಸ್ಕರ ಆಣೆ ಪ್ರಮಾಣ ಎಲ್ಲ ಮಾಡ್ತಿದ್ದೀರಾ? ನೀವೇನು ಅಂತ ನಮಗ್ ಗೊತ್ತು, ನೀವು ಸುಮ್ನಿರಿ. ಏಯ್ ಸುಮ್ನಿರ. ಮಗುನ್ ಕಳ್ಕೊಂಡಿರೋದ್ ನಾವು. ನನ್ ಜಾಗದಲ್ಲಿ ನೀನಿದ್ರೆ ಇದೇ ತರ ಮಾತಾಡ್ತಿದ್ದ. ಪೂಜಾ, ನನ್ ತಾಳಿ ಮೇಲೆ ಆಣೆ ಮಾಡಿದ್ರು ನಿಂಗೆ ನಂಬಿಕೆ ಬರ್ತಿಲ್ವಾ? ನಾನು ಏನ್ ಮಾಡಿದ್ರು ನಂಬ್ತೀಯ ಹೇಳು? ನಿನ್ನ ನಂಬ್ಸಕ್ಕೆ ನಾನು ಇಲ್ಲೇ ಜೀವ ಬಿಡೋಕ್ಕೂ ಸಿದ್ಧ. ಅಂತ ಕೆಲಸ ಮಾಡಿದ್ರೆ ನೀನೇ ನಿನ್ ಕೈಯಾರೆ ನನ್ನ ಕೊಂದ್ಬಿಡು. ಅದ್ಕೆ ಕೊಂದ್ಬಿಡು ಪೂಜಾ, ಕೊಂದ್ಬಿಡು. ಏನ್ ಮಾಡ್ತಿದ್ದೀರಾ ನೀವು? ಬನ್ನಿ ಬನ್ನಿ ನೀವು. ನಿಮ್ಮನ್ನ ನಂಬಿ ನನ್ ಕಂದನ್ ಜೀವ ಕಳ್ಕೊಂಡ್ಬಿಟ್ನಲ್ಲ ನಾನು. ಜೀವ ಬಿಡ್ಬೇಕಾಗಿರೋದು ನಾನು, ನೀವಲ್ಲ. ಅಯ್ಯೋ ಕಂದ, ಚೂರ್ ಕೊಟ್ಟ ವಿಷಯನೇ ನಾನ್ ನಿಂಗೆ ಕೊಡಿಸ್ಬಿಟ್ನಲ್ಲ. ನಾನ್ ಕುಡಿತಾ ಇದ್ದಿದ್ರೆ ನನ್ ಮಗು ಉಳಿತಾ ಇತ್ತು, ನನ್ ಮಗು ಉಳಿತಾ ಇತ್ತು. ಅಯ್ಯೋ, ಇಷ್ಟ್ರ ಮೇಲೂ ನಿನ್ನ ನಂಬಿದ್ರೆ ನನ್ ಮೊಮ್ಮಗನ್ ಕೊಂದಾಗೆ ಒಂದಿನ ನೀನ್ ನನ್ ಮಗಳನ್ನೂ ಕೊಂದ್ಬಿಡ್ತೀಯ. ಆಸ್ತಿಗೋಸ್ಕರ ಹಸ್ಗೂಸನ್ನ ಕತ್ತಿಸ್ಕಿ ಸಾಯಿಸ್ಬಿಟ್ಯಾ? ನೀನು ಬರಬಾರ್ದು ಅಂತ ಸಾಯ್ತೀಯ? ಅಯ್ಯೋ, ಹೌದು, ನನ್ ಶಾಪ ನಿನ್ನ ಸುಮ್ನೆ ಬಿಡಲ್ಲ. ನಡು ರಸ್ತೆಯಲ್ಲಿ ಉಚ್ಚಿಯಾಗಿ ತಿರ್ಗಿ ರಕ್ತ ಕಾರ್ ಸಾಯ್ತ್ಯ ಕಣೆ, ರಕ್ತ ಕಾರ್ ಸಾಯ್ತ್ಯ. ದಯವಿಟ್ಟು ನೀವಿಬ್ರು ಸುಮ್ನೆ ಇರ್ತೀರಾ? ಸುಮ್ನೆ ಇದ್ದು ಇವಾಗ ಆಗಿರೋ ಅನಾಹುತ ಸಾಲ್ದ? ಅವತ್ತೇ ಶಾಸ್ತ್ರದ ಪ್ರಕಾರ ನನ್ ಮಗಳನ್ನ ಮನೆ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಈ ಸೇವಂತಿ ಬೇಡ ಅಂದ್ಲು. ಶ್ರೀಮಂತ ಆದ್ಮೇಲೆ ನಮ್ಮ ಮಗಳನ್ನ ನಾವು ಮನೆ ಕರ್ಕೊಂಡು ಹೋಗ್ತೀವಿ. ಅಯ್ಯೋ, ಸಾಧ್ಯನೇ ಇಲ್ಲ. ನಾನಂತ ಅವಳನ್ನ ಎಲ್ಗೂ ಕಳ್ಸಲ್ಲ. ಇವಳಿಗೆ ಏನೆಲ್ಲ ಆರೈಕೆ ಬೇಕೋ ಎಲ್ಲನೂ ನಾನೇ ಮಾಡ್ತೀನಿ. ನಾನು ಇವಳನ್ನ ಕಣ್ಣಿನ ರೆಪ್ಪೆ ತರ ಕಾಯ್ತೀನಿ. ಅವತ್ತೇ ಇವಳ ಉದ್ದೇಶನ ಅರ್ಥ ಮಾಡ್ಕೋಬೇಕಾಗಿತ್ತು. ಅಯ್ಯೋ, ಬೆಟ್ಟದ ದೇವಸ್ಥಾನಕ್ಕೆ ಹರಕೆ ಹೊತ್ತಿದ್ದೀನಿ ಅಂತ ನಮ್ಮನ್ನೆಲ್ಲ ಕಳ್ಸಿ ಪೂಜನ್ ಜೊತೆ ನೀನ್ ಒಬ್ಳೆ ಉಳ್ಕೊಂಡಲ್ಲ. ಆಗ್ಲೇ ನಾನು ಅರ್ಥ ಮಾಡ್ಕೋಬೇಕಿತ್ತು. ಸಮಯ ನೋಡಿ ಪೂಜಾ ಮಗುನ ಸಾಯಿಸಿದಾಳೆ. ಸುಳ್ಳು ಸುಳ್ಳು ಸುಳ್ಳು. ಸತ್ಯ ಸತ್ಯ ಇದೇ ಸತ್ಯ. ಇದನ್ನ ನಾನು ಒಪ್ಕೊಳ್ಳಲ್ಲ. ನೀನ್ ಒಪ್ತೆ ಹೋದ್ರು ಇದೇ ಸತ್ಯ. ನಿನ್ ಬುದ್ಧಿನೇ ಇಂಥದ್ದು. ನಿನ್ ಕೆಟ್ಟ ಬುದ್ಧಿ ನೋಡಿನೇ ಆ ದೇವ್ರು ನಿನ್ ಗರ್ಭಕೋಶದಲ್ಲಿ ಕಿತ್ಕೊಂಡ್ಬಿಟ್ಟಿದಾನೆ. ಅಶ್ವಿನ್, ಅತ್ತೆ, ಅಯ್ಯೋ, ನೀನು ಮಾತಾಡ್ಬೇಡ, ಸುಮ್ನಿರೋ. ನಿನ್ ಬುದ್ಧಿ ನೋಡಿನೇ ಆ ದೇವ್ರು ನಿನ್ ಮಕ್ಳ ಭಾಗ್ಯನ ಕಿತ್ಕೊಂಡು. ನಿನ್ ಬುದ್ಧಿ ನೋಡಿನೇ ಆ ದೇವರು ಜೀವನ ಪರ್ಯಂತ ನಿನ್ನ ಬಚ್ಚ ಮಾಡಿದ್ದು. ಅಯ್ಯೋ,